1 ಲೀಟ್ರ್ ಹಾಲನ್ನು ಹೀಟ್ ಮಾಡೋಕ್ಕಿಡಿ. ಫ್ಲೇಮ್ ಮೀಡಿಯಮ್ ಇರಲಿ. 2 ಟೇಬಲ್ ಸ್ಪೂನಷ್ಟು ವಿನೆಗರನ್ನು ತಗೊಂಡು ಅದಕ್ಕೆ ಅಷ್ಟೇ ಪ್ರಮಾಣದಲ್ಲಿ ನೀರನ್ನು ಸೇರಿಸಿ ಅದನ್ನು ಡೈಲ್ಯೂಟ್ ಮಾಡ್ಕೋಬೇಕು. ಈಗ ನಿಧಾನವಾಗಿ ವಿನೆಗರನ್ನು ಹಾಲಿಗೆ ಹಾಕಬೇಕು ಮತ್ತು ಹಾಲನ್ನು ಒಡಿಸ್ಬೇಕು. ಹಾಲು ಸಂಪೂರ್ಣವಾಗಿ ಒಡೆದಿದೆ. ಫ್ಲೇಮ್ ಆಫ್ ಮಾಡಬೇಕು. ಹೀಗೆ ಒಡೆದ ಹಾಲನ್ನು ಒಂದು ತೆಳುವಾದ ಬಟ್ಟೆಯ ಮೇಲೆ ಹಾಕಿ ಅದರಲ್ಲಿರುವಂತಹ ಎಲ್ಲ ನೀರನ್ನು ಸೋಸಿ ತೆಗೆಯಬೇಕು. ವಿನೆಗರ್ ಆಗಿರೋದ್ರಿಂದ ಹುಳಿಯ ಅಂಶ ಇರುತ್ತೆ, ಹಾಗಾಗಿ ತಣ್ಣನೆಯ ನೀರನ್ನು ಸುರಿದು ಅದು ಹುಳಿಯ ಅಂಶವನ್ನು ತೆಗೆಯಬೇಕು. ಸ್ವಲ್ಪ ಪ್ರಮಾಣದಲ್ಲಿ ನೀರಿದ್ದೇ ಇರುತ್ತೆ, ಅದನ್ನು ಸ್ಕ್ವೀಸ್ ಮಾಡಿ ತೆಗಿಬೇಕು. ನಂತರ ಇದನ್ನು ಒಂದು ಗಂಟು ಕಟ್ಟಿ ಒಂದು ಟ್ಯಾಪಿಗೆ ತೂಗು ಹಾಕಿ ಇಲ್ಲವೇ ಒಂದು ಪ್ಲೇಟಲ್ಲಿ ಸುಮಾರು ಒಂದು 15 ನಿಮಿಷ ಇಡಿ. ಈಗ ರಬ್ಡಿ ರೆಡಿ ಮಾಡ್ಕೋಬೇಕು. ಅದಕ್ಕೆ 1/2 ಲೀಟ್ರ್ ಹಾಲನ್ನು ಕಡಾಯಿಯಲ್ಲಿ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ನಂತರ ಅದಕ್ಕೆ ಕೇಸರಿ ಬೆರೆಸಿದ ಹಾಲನ್ನು ಸೇರಿಸ್ತಾ ಇದ್ದೀನಿ. ಆನಂತರ ಸ್ವಲ್ಪ ಏಲಕ್ಕಿ ಪೌಡ್ರು, ಆಮೇಲೆ ನಿಮಗೆ ಎಷ್ಟು ಸಿಹಿ ಬೇಕೋ ಅದ್ರ ಪ್ರಕಾರ ಸಕ್ಕರೆಯನ್ನು ಹಾಕ್ಕೊಳ್ಳಿ. ಹಾಗೆಯೇ ಚಾಪ್ಡು ಬಾದಾಮು ಮತ್ತು ಪಿಸ್ತಾವನ್ನು ಸೇರಿಸಿ ಇದನ್ನು ಕುದಿಸಿ. ತುಂಬ ಹೊತ್ತು ಕುದಿಸಿ ಬದಿಸೋದು ಬೇಡ, ಹಾಲು ಸ್ವಲ್ಪ ತೆಳ್ಳಗಿದ್ರೇ ನಡೆಯುತ್ತೆ. ಈಗ ಪನ್ನೀರನ್ನು ಪ್ಲೇಟಲ್ಲಿ ಹಾಕಿ ಅದನ್ನು ಪೂರ್ತಿಯಾಗಿ ಬಿಡಿಸಿ ಉದುರಾಗಿ ಮಾಡ್ಕೊಳ್ಳಿ. ಪನ್ನೀರನ್ನು ಚೆನ್ನಾಗಿ ನೀಡ್ ಮಾಡಿ. ಈ ರೀತಿಯಲ್ಲಿ ಸ್ಮೂತ್ ಆಗೋ ತನಕ 5 ನಿಮಿಷ ನಾದ್ಕೋಬೇಕು. ಮೀಡಿಯಮ್ ಸೈಜಿನ ಉಂಡೆಗಳನ್ನು ಮಾಡಿ ಅದನ್ನು ಮೃದುವಾಗಿ ಪ್ರೆಸ್ ಮಾಡಿ. ಶುಗರ್ ಸಿರಪ್ ಮಾಡಲಿಕ್ಕೆ 1 ಲೀಟ್ರಷ್ಟು ನೀರನ್ನು ತೊಗೊಂಡಿದ್ದೀನಿ. ಅದು ಬಾಯ್ಲ್ ಆಗ್ತಾ ಬರ್ತಾ ಇದೆ ಅನ್ನುವಾಗ ಅದಕ್ಕೆ 1 ಬೌಲ್ ಸಕ್ಕರೆ ಹಾಕ್ತಿದ್ದೀನಿ. ಟೇಸ್ಟ್ ನೋಡಿಬಿಟ್ಟು ಇನ್ನೂ ಸಕ್ಕರೆ ಬೇಕು ಅನಿಸಿದರೆ ಹಾಕ್ಕೋಬೋದು. ಶುಗರ್ ಸಿರಪ್ ರೆಡಿಯಾಗಿದೆ ನೋಡಿ. ಈ ರೀತಿ ಬಾಯ್ಲ್ ಆಗ್ತಾ ಇದೆ. ಜಸ್ಟ್ ಬಾಯ್ಲ್ ಆದರೆ ಸಾಕು, ಪಾಕ ತರಿಸ್ಕೊಳ್ಳೋಕೆ ಹೋಗಬೇಡಿ. ನಂತರ ನಾವು ಈಗಾಗಲೇ ರೆಡಿ ಮಾಡಿಟ್ಕೊಂಡಂತಹ ಪನ್ನೀರ್ ಬಾಲ್ಗಳನ್ನು ಇದರಲ್ಲಿ ಬಿಡೋಣ. ಸಾಧ್ಯ ಆದರೆ ಸ್ವಲ್ಪ ಇನ್ನೂ ಅಗಲವಾದ ಪಾತ್ರೆನ ತೊಗೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ಅದು ಬಾಯ್ಲ್ ಆಗ್ತಾ ಇರುವಾಗ ಅದನ್ನು ಸ್ವಲ್ಪ ಮಗಚಿ ಹಾಕಿ 5 ನಿಮಿಷದವರೆಗೆ ಬಾಯ್ಲ್ ಮಾಡಿ. ಆ್ಯಕ್ಚುಲಿ 15 ನಿಮಿಷ ಬಾಯ್ಲ್ ಮಾಡಬೇಕು. ಈಗ ನಾವು ಅಷ್ಟೊಂದು ಟೈಮ್ ಹಾಳು ಮಾಡೋದಕ್ಕಿಂತ ಒಂದು ಈಸಿ ಮೆಥಡನ್ನು ಅಪ್ಲೈ ಮಾಡೋಣ. ಪನ್ನೀರನ್ನು ನಾದೋದ್ರಲ್ಲಿ ಸ್ವಲ್ಪ ಮಿಸ್ಟೇಕ್ ಆದ್ರೂ ಬಾಲ್ಸ್ ಎಲ್ಲ ಒಡೆದು ಹೋಗುತ್ತೆ. ಅದಕ್ಕೆ ಫಸ್ಟ್ ನಾನು ಒಂದು ಪಾತ್ರೆಯಲ್ಲಿ ಅದನ್ನು 5 ನಿಮಿಷದ ಕಾಲ ಬಾಯ್ಲ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಅದನ್ನು ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಮೀಡಿಯಮ್ ಫ್ಲೇಮ್ ಮೇಲೆ ಕುಕ್ಕರನ್ನು ಇಡಿ. ಸುಮಾರು 4ರಿಂದ 5 ವಿಸಲನ್ನು ತೆಗೆಸಿ. ಕುಕ್ಕರ್ ಲಿಡ್ಡನ್ನು ಓಪನ್ ಮಾಡ್ತಾ ಇದ್ದೇನೆ. ಇವಾಗ ಚೆಕ್ ಮಾಡಿ ನೋಡಿ ಈ ರಸಗುಲ್ಲಗಳೆಲ್ಲ ಇಷ್ಟೊಂದು ಸ್ಪಾಂಜಿಯಾಗಿ ಬಂದಿದೆ. ಇದು ಸುಮಾರು ಒಂದು 10 ನಿಮಿಷದವರೆಗೆ ತಣ್ಣಗಾಗಬಿಡಿ. ಒಂದು ಪಾತ್ರೆಯಲ್ಲಿ ಐಸ್ ಕ್ಯೂಬ್ಸ್ ತೊಗೊಳ್ಳಿ. ನಂತರ ಅದ್ರ ಮೇಲೆ ಈ ಶುಗರ್ ಸಿರಪನ್ನು ಹಾಕಿ ಆನಂತರ ಈ ರಸಗುಲ್ಲಗಳೆಲ್ಲವನ್ನು ಅದರಲ್ಲಿ ಸೇರಿಸ್ಕೋಬೇಕು. ಈ ರೀತಿ ಮಾಡಿರೋದ್ರಿಂದ ಈ ಸ್ಪಾಂಜಿ ಆದಂತಹ ರಸಗುಲ್ಲ ಸ್ಟೆಬಿಲೈಸ್ ಆಗೇ ಇರುತ್ತೆ. ಈಗ ಒಂದೊಂದಾಗಿ ಈ ರಸಮಲೈ ಅಥವಾ ರಸಗುಲ್ಲವನ್ನು ತಗೊಂಡು ಸ್ವಲ್ಪ ಪ್ರೆಸ್ ಮಾಡಿ ಅದು ಹೀರ್ಕೊಂಡಿರುವಂತಹ ಸಕ್ಕರೆ ರಸ ಏನಿದೆಯಲ್ಲ ಅದೆಲ್ಲ ಸ್ವಲ್ಪ ತೆಗೆದುಬಿಟ್ಟು ನಂತರ ಇದನ್ನು ರಬ್ಡಿ ಒಳಗಡೆ ಒಂದೊಂದಾಗಿ ಸೇರಿಸ್ತಾ ಬನ್ನಿ. ರಸಮಲೈ ರೆಡಿಯಾಗಿದೆ. ಈಗ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್ ಅಂತಂದರೆ ಇದನ್ನು ಈಗ ಒಂದು ಟ್ರೇದಲ್ಲಿ ಹಾಕಿ 4 ಗಂಟೆಗಳ ಕಾಲ ಫ್ರಿಜ್ನಲ್ಲೇ ಇಡಬೇಕು. ಯಾಕೆಂದರೆ ಎಲ್ಲ ರಬ್ಡಿಯನ್ನು ಅದು ಹಿರ್ಕೋಬೇಕಾಗುತ್ತೆ. 4 ಗಂಟೆಗಳ ನಂತರ ಫ್ರಿಜ್ಜಿಂದ ಹೊರಗಡೆ ತೆಗೀರಿ. ನೋಡಿ, ರುಚಿಕರವಾದಂತಹ ರಸಮಲೈ ರೆಡಿಯಾಗಿದೆ.